गुड मॉर्निंग एवरीवन, वेलकम बैक टू आवर यूट्यूब चैनल मधु सिंपल लाइफ कनाल हाउस। आई होप सो एल्लरू चेन्नागिद्दीरा, नानू कूड तुंबा चेन्नागिद्दीनि। इवत्तु बेळगे एद्द तक्षण लॉक शुरू माडिदीनि नोड्रि। एद्द तक्षण मोदलिगे ब्रश माडि फ्रेश अप आगि 1 लीटर नीर कायिस्तीनि। 1 लीटर नीर कायिसि ಮಕ್ಕಳಿಗೆ ಯಜಮಾನರಿಗೆ ಕೊಡ್ತೀನಿ, ನಾನು ಕೂಡ ಕೊಡ್ತೀನಿ, ಎಲ್ಲರೂ ಒಂದೊಂದು ಗ್ಲಾಸ್ ನೀರನ್ನು ಕುಡಿತೀವಿ। ಫಸ್ಟಿಗೆ ಬಿಸಿ ನೀರು ಕುಡಿದ್ಬಿಟ್ಟು ನೆಕ್ಸ್ಟ್ ಕಸ ಪರಿಶಿ ಎಲ್ಲಾನು ಕೆಲಸ ಸ್ಟಾರ್ಟ್ ಮಾಡ್ತೀನಿ ನೋಡಿ। ಇದೊಂದು ಬೆಳಗ್ಗೆ ಎದ್ದ ತಕ್ಷಣ ಅಭ್ಯಾಸ ಆಗಿಬಿಟ್ಟೆ। ಋತ್ವಿಕನ ಸ್ವಲ್ಪ ಸ್ಟಡಿ ಮಾಡಲಿಕ್ಕೆ ಕುಡಿಸೀನಿ, ಎಷ್ಟು ಮಟ್ಟಿಗೆ ಮಾಡ್ತಾನೋ ಗೊತ್ತಿಲ್ಲ, ಅವನು ಸ್ಟಡಿ ಮಾಡಕ್ಕೆ ಕುಡಿಸಿ ನಾನು ಈ ಕಡೆ ಕೆಲಸ ಮಾಡ್ತಾ ಇರ್ತೀನಿ। ಸಪ್ತಕ ಒಂಚೂರು ಲೇಟಾಗಿ ಏತಾನೋ, ಈಗ ಎದ್ದಾನು, ಅವನಿಗೆ ಸ್ವಲ್ಪ ಪದೇ ಪದೇ ಬೆದರಿಸಿ ಹೇಳಿ ಎಲ್ಲ ಕೆಲಸನೂ ಮಾಡಿಸ್ಬೇಕು। ಸ್ವಲ್ಪ ಲೇಟಾಗಿ ಮಾಡ್ತಿರ್ತಾನೆ ಮಾರ್ನಿಂಗ್ ಟೈಮ್। ಬಿಸಿನೀರ ಎದ್ದ ತಕ್ಷಣ ಕುಡಿಯೋದು ಆರೋಗ್ಯಕ್ಕೆ ಒಳ್ಳೇದು ನೋಡ್ರಿ, ನನಗಂತೂ ತುಂಬ ದಿನದಿಂದ ಅದೊಂದು ರೂಢಿಯಾಗಿಬಿಟ್ಟೈತಿ। ನೀರು ಕುಡಿದ್ರೆ ಸ್ವಲ್ಪ ಆ್ಯಕ್ಟಿವ್ ಅಂತ ಅನಿಸ್ತೈತಿ। ಈಗ ಬಿಸಿನೀರು ಕುಡಿಯಾಕ್ತೀನಿ ನೋಡ್ರಿ, ಬಿಸಿನೀರು ಕಾಯಿಸ್ಬಿಟ್ಟು ಮಕ್ಕಳಿಗೆ ಯಜಮಾನರಿಗೆ ಕೊಟ್ಟೆ। ಈಗ ನಾನು ಸ್ವಲ್ಪ ಬಿಸಿನೀರು ಕುಡಿದು ನೆಕ್ಸ್ಟ್ ಕೆಲಸನ ಸ್ಟಾರ್ಟ್ ಮಾಡ್ತೀನಿ। ಇಲ್ಲಿ ಕೊತ್ತಂಬರಿ ಒಂದು ಸೋಸ್ಬೇಕೀಗ, ಇದರ ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿ ಸುಲಿಬೇಕು, ಬೆಳ್ಳುಳ್ಳಿ ಸುಲಿತೀನಿ। ಬೆಳ್ಳುಳ್ಳಿ ಏನಕ್ಕಂತಂದರೆ ಇಲ್ಲಿ ಟೊಮೆಟೊ ಚಟ್ನಿ ಮಾಡತ್ತ ನೋಡ್ರಿ, ಹಸಿ ಟೊಮೆಟೊ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿನಿ। ಈಗ ಇದನ್ನು ಹುರಿಬೇಕು, ಸ್ವಲ್ಪ ಬೆಳ್ಳುಳ್ಳಿನೂ ಬಿಡಿಸ್ಕೊಂಡು ಇದಕ್ಕೆ ಬೆಳ್ಳುಳ್ಳಿ ಹಾಕ್ಕೊಂಡು ಹುರಿಬೇಕು। ಇವು ಮೂರನ್ನು ಹುರ್ಕೊಂಡು ಚಟ್ನಿ ಮಾಡಬೇಕು। ಇದರ ಜೊತೆಗೆ ಚಟ್ನಿಗೆ ಏನೇನು ಹಾಕ್ಬೇಕತ್ತಂದ್ರೆ, ಇಲ್ಲಿ ನಾನೀಗ ಇದು ಫ್ರೆಶ್ ಕರಿಬೇವು ಹಾಕಿನಿ ನೋಡ್ರಿ, ಕರಿಬೇವು ಕೊತ್ತಂಬರಿ ಉಪ್ಪು ಆಮೇಲೆ ಶೇಂಗಾ ಜೀರಿಗೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿನಿ। ಇದಿಷ್ಟು ಬೆಳ್ಳುಳ್ಳಿಯನ್ನು ಸುಲಿದ್ಬಿಟ್ಟು ಇದರೊಳಗೆ ಟೊಮೆಟೊ ಒಳಗೆ ಹಾಕಿ ಹುರಿತೀನಿ, ಹುರಿದು ಮಿಕ್ಸಿ ಜಾರಿಗೆ ಹಾಕಿ ಚಟ್ನಿ ಮಾಡಿ ಇಟ್ಕೋತೀನಿ। ಈ ಚಟ್ನಿ ತುಂಬ ದಿನ ಹಾಳಾಗೋದಿಲ್ಲರಿ। ಈಗ ಹಸಿ ಟೊಮೆಟೊಕ್ಕೆ ಕೆಲವೊಬ್ಬರು ಬೆಲ್ಲ ಕುಡಿಸ್ ಮಾಡ್ತಾರೋ, ಬೆಲ್ಲ ಕುಡಿಸ್ ಮಾಡೋಣ, ಬೇಗ ಬೋಸ್ರು ಬಂದುಬಿಡ್ತೈತಿ, ಬೇಗ ಹಾಳಾಗ್ತೈತಿ ಟೊಮೆಟೊ ಚಟ್ನಿ, ಇದು ಬೇಗ ಹಾಳಾಗೋದಿಲ್ಲ ನೋಡ್ರಿ। ನೀವು 15 ಡೇಸ್ವರೆಗೂ ಇಟ್ಟರು, ಒಂದು 15 ಡೇಸ್ 20 ಡೇಸ್ವರೆಗೂ ಫ್ರಿಜ್ ಒಳಗೆ ಇಟ್ಟರೆ ಅಂತೂ ಒಂದೊಂದು ತಿಂಗಳವರೆಗೂ ಬರ್ತೈತಿ। ಬಟ್ ಒಂದು ತಿಂಗಳವರೆಗೂ ಅಷ್ಟೊಂದು ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ನೋದು ಒಳ್ಳೇದಲ್ಲ ಫ್ರಿಜ್ ಒಳಗಿಂದು, ಒಂದು ವಾರಕ್ಕಾಗುವಷ್ಟು ನಾವು ಮಾಡಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಕೊಂಡು ತಿನ್ಬೋದು, ಚೆನ್ನಾಗಿರ್ತೈತೆ ರೀ ಈ ಚಟ್ನಿ। ಈ ಚಟ್ನಿ ರೆಸಿಪಿ ಕೂಡ ನಾನು ಓಲ್ಡ್ ವಿಡಿಯೋಲಿ ಹಾಕಿನಿ, ಇಂಟ್ರೆಸ್ಟ್ ಇದ್ದರೆ ಅಲ್ಲಿ ಹೋಗಿ ಚೆಕ್ ಮಾಡಿರಿ। ಬೆಳ್ಳುಳ್ಳಿ ಎಲ್ಲ ಬಿಡಿಸೋದಾಯ್ತು ನೋಡ್ರಿ, ಇದ್ರೊಳಗೆ ಹಾಕಿನಿ, ಈಗ ಇದನ್ನು ಹುರಿದು ಚಟ್ನಿ ಮಾಡ್ಕೊಂಡ್ಬಿಡ್ತೀನಿ। ಫ್ರೆಂಡ್ಸ್, ಇವಾಗಂತೂ ಕಾಸ್ಟ್ಲಿ ಜಮಾನ ಆಯ್ತು ನೋಡ್ರಿ, ಯಾವುದೇ ಪರ್ಚೇಸ್ ಮಾಡಿದರೂ ಕೂಡ ಎಲ್ಲನೂ ರೇಟ್ ಕಾಸ್ಟ್ಲಿ ಅದಾವೆ। ಈಗ ತರಕಾರಿ ಆಯಿತು, ಏನೋ ಆಯಿತು, ಯಾವುದಾದ್ರೂ ಮನೆಯಲ್ಲಿ ಉಳಿದ್ರೆ ಅಥವಾ ಅದು ಬೇಡ ಅನಿಸಿದ ವಸ್ತು ಇತ್ತಂದ್ರೆ ಅದನ್ನು ಎಷೆಯೋ ಬದಲಿ ಏನಾದರೂ ಒಂದು ಯೂಸ್ ಮಾಡ್ಕೋಬೇಕು ನೋಡ್ರಿ, ಅಷ್ಟೊಂದು ಅಮೌಂಟ್ ಕೊಟ್ಟು ತಂದಿರ್ತೀವಿ, ಯಾವುದನ್ನು ಎಸಿಬಾರ್ದಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ, ಯಾವುದನ್ನು ವೇಸ್ಟ್ ಮಾಡಬಾರ್ದು, ವೇಸ್ಟ್ ಮಾಡೋ ಬದಲಿ ಮನೆ ಮಾಡ್ಬೋದು। ಇವಾಗೇನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಎಲ್ಲ ರೀತಿ ವಿಡಿಯೋಗಳು ನಮಗೆ ಸಿಗ್ತಿರ್ತಾವೆ, ಏನೋ ನಿಮಗೊಂದು ವಿಷಯ ಗೊತ್ತಿರಲಿಲ್ಲ ಇದನ್ನು ಏನು ಮಾಡೋದಪ್ಪ ಅಂತಂದ್ರೆ ಎಸಿಯೋಕ್ಕಿಂತ ಮೊದಲನೇ ಸ್ವಲ್ಪ ಯೂಟ್ಯೂಬಲ್ಲಿ ಹೋಗಿ ನೀವು ಅದನ್ನು ಸರ್ಚ್ ಮಾಡಿಬಿಟ್ರೆ ಸಾಕಷ್ಟು ವಿಡಿಯೋ ಇರ್ತಾವೆ, ಒಂದು ವಸ್ತು ಮೇಲೆ ಒಂದು ಪದಾರ್ಥದ ಮೇಲೆ ಹಲವಾರು ವಿಡಿಯೋಗಳಿರ್ತಾವೆ, ಹಲವಾರು ಥರ ಅದನ್ನು ಯಾವ ರೀತಿ ಯೂಸ್ ಮಾಡ್ಕೋಬೇಕನ್ನೋ ವಿಡಿಯೋಗಳಿರ್ತಾವೆ, ಸರ್ಚ್ ಮಾಡಿ ಅದನ್ನು ಆದಷ್ಟು ಯೂಸ್ ಮಾಡಿರಿ, ಯಾವುದನ್ನು ಎಸಿಬೇಡ್ರಿ, ವೇಸ್ಟ್ ಮಾಡಬೇಡ್ರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು, ಎಷ್ಟೊಂದು ಅಮೌಂಟ್ ಕೊಟ್ಟು ತಂದಿರ್ತೀರಿ, ವೇಸ್ಟ್ ನಾವು ಎಷ್ಟು ಮಾಡಬಾರ್ದಂತಂದ್ರೂ ಕೆಲವೊಂದು ಟೈಮ್ ವೇಸ್ಟ್ ಆಗೇ ಆಗ್ತಿರ್ತೈತಿ, ಯಾವುದೇ ಒಂದು ಕಾರಣದಿಂದ ಒಂದೊಂದು ಸಿಚುವೇಶನ್ದಿಂದ ವೇಸ್ಟ್ ಆಗ್ತಿರ್ತೈತಿ, ಆದದ್ದನ್ನು ಮಲ್ಟಿಪಲ್ ಆಗಿ ಯಾವುದೇ ಒಂಥರ ಅದನ್ನು ಯೂಸ್ ಮಾಡಿಕೊಳ್ರಿ। ಟೊಮೆಟೊ ಹುರ್ಕೊಂಡು ಬಂದೆ ನೋಡ್ರಿ, ಇಷ್ಟಾದ್ರೆ ಸಾಕು, ಜಾಸ್ತಿ ಕಪ್ಪಗೆ ಆಗೋರಿಗೂ ಹುರಿಬಾರ್ದು, ಚಟ್ನಿ ಕಲರ್ ಕೂಡ ಚೇಂಜ್ ಆಗ್ತೈತಿ, ಇಷ್ಟಾದ್ರೆ ಸಾಕು। ಇದೀಗ ತಣ್ಣಗಾಗಬೇಕು, ತಣ್ಣಗಾದ್ಮೇಲೆ ಚಟ್ನಿ ಮಾಡ್ಕೋಬೇಕು। ನಾಯಿ ನೋಡ್ರಿ ಮನೆ ಬಿಟ್ಟು ಎಲ್ಲಿ ಹೋಗೋದಿಲ್ರಿ, ಇಲ್ಲೇ ಮನೆ ಹತ್ರನೇ ಇರ್ತೈತಿ, ಎಷ್ಟು ಚೆನ್ನಾಗಿ ನಿದ್ದೆ ಮಾಡಾಕ್ತೈತಿ ನೋಡ್ರಿ, ಆರಾಮ್ಸೆ ಮಲ್ಕೊಂಡು ಹಂಗೆ ನೋಡಿದೆ, ಚೆನ್ನಾಗಿ ಅನ್ನಿಸ್ತು, ಒಂದು ಪೀಸ್ ತೊಗೊಂಡು
ಸ್ವೀಟ್ ಕಾರ್ನ್ ತಗೊಂಡು ಬಂದಿದ್ದೀನಿ ನೋಡ್ರಿ. ಸ್ವೀಟ್ ಕಾರ್ನ್ ತಿನ್ನೋದು ಒಳ್ಳೆಯದು ಆರೋಗ್ಯಕ್ಕೆ, ಇದರಿಂದ ಬೆನಿಫಿಟ್ಸ್ ಭಾಳಷ್ಟು ಅದಾವು. ಮಕ್ಕಳಿಗೆ ಸ್ವೀಟ್ ಕಾರ್ನ್ ಅಂದರೆ ಇಷ್ಟ. ಇನ್ನೇನು ಸ್ಕೂಲಿಂದ ಬರ್ತಾರೋ, ಸ್ಕೂಲಿಂದ ಬರುವಷ್ಟರಲ್ಲಿ ನಾನು ಸ್ವೀಟ್ ಕಾರ್ನ್ ಕುದಿಸಿಟ್ರೆ ಸ್ವಲ್ಪ ಬಂದ ತಕ್ಷಣ ಸ್ನ್ಯಾಕ್ಸ್ ಏನಾದರೂ ಕೇಳ್ತಿರ್ತಾರೋ, ಸ್ಕೂಲಿಂದ ಬಂದ ಕೂಡಲೇ ಏನಾದರೂ ತಿನ್ಬೇಕಂತೇಳಿ ಇಷ್ಟಪಡ್ತಿರ್ತಾರೋ, ಆ ಟೈಮಿಗೆ ಇದನ್ನು ಕೊಡಬೇಕಂಥೇಳಿ ಈಗ ಕುದಿಸಾಕಿಡ್ತೇನೆ ರೀ. ಇದನ್ನು ಕುಕ್ಕರ್ಗೆ ಹಾಕಿ ಕುದಿಲಿಕ್ಕಿಡ್ತೀನಿ. ಇದಿಷ್ಟು ಸಿಪ್ಪೆ ಬಿಡಿಸಿದೆ ನೋಡಿ, ಮೂರು ತೆನೆ ಇತ್ತು, ಮೂರು ಸಿಪ್ಪೆನ ಬಿಡಿಸಿದೆ. ಈ ಸಿಪ್ಪೆ ನೋಡ್ರಿ, ನಾವು ಸಿಟಿಯಲ್ಲೆಲ್ಲ ಇದನ್ನು ವೇಸ್ಟ್ ಮಾಡಿಬಿಡ್ತೀವಿ. ಕೆಲವೊಬ್ಬರು ನೀರು ಕಾಸು ಬಾಯ್ಲರ್ ಇದ್ದರೆ ಅದಕ್ಕೆ ಹಾಕ್ತಾರೋ, ಹಳ್ಳಿಯಲ್ಲಾದರೆ ದನಕರುಗಳಿದ್ದರೆ ದನಕರುಗಳಿಗೆ ಹಾಕ್ತಾರೋ, ಅವು ಕೂಡ ಇದನ್ನು ತಿನ್ಕೋತಾವು. ಈಗ ನಮ್ಮಲ್ಲಿ ಇಲ್ಲಿ ಬಾಯ್ಲರ್ನೂ ಇಲ್ಲ, ದನಕರ ನೋಡ್ರಿ ಎಸಿ ಬೇಕಷ್ಟ. ಇದನ್ನು ಒಂದರಲ್ಲಿ ಎರಡು ಮಾಡಿ ಕುಕ್ಕರ್ಗೆ ಹಾಕ್ಬಿಡ್ತೀನಿ. ಒಂದರಲ್ಲಿ ಎರಡು ಪೀಸ್ ಮಾಡೋದ್ರಿಂದ ಬೇಗ ಕುದಿಯುತ್ತೆ, ಹಾಗೆ ಚೆನ್ನಾಗಿ ಕುದೀತಾವು. ಕುಕ್ಕರಲ್ಲಿ ಕೂಡ ಸರಿಯಾಗಿ ಹಿಡಿಸ್ತಾವು. ಸ್ವಲ್ಪ ಉಪ್ಪನ್ನು ಹಾಕಿ ಕುದಿಸ್ಬಿಡ್ತೀನಿ ರೀ. ಉಪ್ಪು ಹಾಕಿ ಕುದಿಸೋದ್ರಿಂದ ಇವು ಕಾರ್ನ ಚೆನ್ನಾಗಿ ಉಪ್ಪನ್ನು ಹೀರ್ಕೊಂಡು ಬಿಡ್ತಾವು. ಉಪ್ಪಿನ ನೀರು ಇದರೊಳಗಡೆ ಹೀರ್ಕೊಳ್ಳೋದ್ರಿಂದ ಸ್ವಲ್ಪ ತಿನ್ನಲಿಕ್ಕೆ ಟೇಸ್ಟ್ ಬರ್ತಾವು. ನಾವು ಮೇಲ್ಗಡೆ ಕೂಡ ಉಪ್ಪನ್ನು ಅಪ್ಲೈ ಮಾಡಿಕೊಡ್ಬೋದು ಮಕ್ಕಳಿಗೆ. ಮೇಲ್ಗಡೆ ಮಾಡಿದ್ದು ಅಷ್ಟೊಂದು ಚೆನ್ನಾಗಿ ಹತ್ತಂಗಿಲ್ಲ, ಮಕ್ಕಳು ತಿನ್ಬೇಕಾದ್ರೆ ಉದುರು ಉದುರಿ ಹೋಗ್ತಿರ್ತೈತಿ. ಆ ಒಂದು ರೀಸನ್ನಿಗೆ ಸ್ವಲ್ಪ ನೀರಲ್ಲೇನೋ ಹಾಕಿಬಿಟ್ರೆ ಚೆನ್ನಾಗಿ ಉಪ್ಪಿನ ನೀರನ್ನು ಹೀರ್ಕೊಂಡು ಬಿಟ್ಟಂದ್ರೆ ಕಾರ್ನೊಳಗೆಲ್ಲನೂ ಉಪ್ಪಿನ ನೀರು ಸೇರೋದ್ರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಹತ್ತೈತಿ. ನೀರು ಬಸದ ತಕ್ಷಣ ಮತ್ತೆ ನೀರೊಳಗನ ಉಪ್ಪು ಹೋಗ್ಬಿಡ್ತೈತಿ, ಸ್ವಲ್ಪ ಉಪ್ಪಿನ ನೀರನ್ನು ಹೀರ್ಕೊಂಡಿರ್ತೈತಿ, ಸ್ವಲ್ಪ ಟೇಸ್ಟ್ ಬಂದಿರ್ತಾವೆ. ಮೇಲ್ಗಡೆ ಒಂದು ಸ್ವಲ್ಪ ಅಪ್ಲೈ ಮಾಡಿಬಿಟ್ರೆ ಚೆನ್ನಾಗಿರ್ತೈತಿ. ಮೇಲ್ಗಡೆ ಅಪ್ಲೈ ಮಾಡ್ತಿದ್ರು ಹಾಗೆ ಕೂಡ ತಿನ್ಬೋದು. ಈಗ ಮಕ್ಕಳ ಸ್ಕೂಲಿಂದ ಬಂದ್ರೆ ನೋಡ್ರಿ, ಬಂದು ಸ್ವಲ್ಪ ಹೊತ್ತ ಮುಖ ತೊಳ್ಕೊಂಡು ಸ್ವಲ್ಪ ತಿನಿ ಕುದಿಸಿಟ್ಟಿದ್ದೆ, ತಿನಿ ತಿಂದರು, ತಿಂದು ಸ್ವಲ್ಪ ಹೊತ್ತ ಆಟ ಆಡಕ್ಕೆ ಹೋದರು. ಇವಾಗ ಆಟ ಮುಗಿಸಿ ಬಂದರು, ನಾನು ಕೂಡ ಸಂಜೆ ಕಸ ಗುಡಿಸಿ ಮುಖ ತೊಳ್ಕೊಂಡು ದೇವರಿಗೆ ದೀಪ ಹಚ್ಚಿದೆ. ಹಚ್ಚಿಬಿಟ್ಟು ಅವರು ಸ್ವಲ್ಪ ಆಟ ಆಡಿ ಬಂದರು. ಈಗ ಹೋಮ್ವರ್ಕ್ ಮಾಡಂಥೇಳಿ ಇಬ್ಬರಿಗೂ ಕೂಡ್ಸೀನಿ. ಕೂಡಿಸಿ ಅವರಿಗೆಲ್ಲನು ಹೇಳಿ ಸ್ವಲ್ಪ ವಾಕಿಂಗ್ ಹೋಗ್ಬೇಕಂಥೇಳಿ ಹೊರಟೀನಿ ನೋಡ್ರಿ. ಅವರು ಮನೆಯಲ್ಲೇನ ಕೂಡ್ತಾರೋ, ಹೋಮ್ವರ್ಕ್ ಇರೋದರಿಂದ ಅಭ್ಯಾಸ ಮಾಡ್ತಾ ಇಲ್ಲೇ ಕೂಡ್ತಾರೋ. ಯಾವಾಗಲಾದರೂ ಒಂದೊಂದು ಸರ್ತಿ ಈ ರೀತಿ ಅವ್ರಿಗೆ ಅಷ್ಟೇ ಮನೆ ಒಳಗೆ ಬಿಟ್ಟು ಬಾಗಿಲು ಹಾಕ್ಕೊಂಡು ಹೋಗಿರ್ತೀನಿ. ಹೋದರೂ ಕೂಡ ಮನಸ್ಸಿಗೆ ಸಮಾಧಾನ ಇರೋಂಗಿಲ್ಲ, ಮನೆಯಲ್ಲೇ ಮಕ್ಕಳನ್ನ ಅಷ್ಟೇ ಬಿಟ್ಟು ಬಂದೀನಿ, ಮಕ್ಕಳನ್ನ ಅಷ್ಟೇ ಬಿಟ್ಟು ಬಂದೀನಿ ಅಂಥೇಳಿ ಮನಸ್ಸು ಒಂದೇ ಸಮನೆ ಒದಾಡ್ತಿರ್ತೈತಿ. ಹಾಗಂಥೇಳಿ ಪೂರ್ಣ ಮನೆಯಲ್ಲಿ ಕುಂತು ಕೂಡ ಅದು ಒಂಥರ ಅನಿಸ್ತೈತಿ, ಮಕ್ಕಳಿಗೋಸ್ಕರ ಬರೀ ಮನೆಯಲ್ಲೇ ಇದ್ದು ನನ್ನ ಪರ್ಸ್ನಲ್ ಕೇರ್ನು ನಾ ಮಾಡಾಕತ್ತಿಲ್ಲ, ವಾಕಿಂಗ್ ಮಾಡಾಕತ್ತಿಲ್ಲ, ಎಲ್ಲೂ ಹೋಗಾಕತ್ತಿಲ್ಲ ಅಂತ ಹಾಗೂ ಅನಿಸ್ತಿರ್ತೈತಿ. ಈಗ ಯಾಕೋ ಭಾಳಷ್ಟು ವಾಕಿಂಗ್ ಮಾಡಬೇಕು ಮಾಡಬೇಕು ಅಂತ ಅನಿಸ್ತು. ಕೇಳಿದೆ, ನಾವಿಲ್ಲೇ ಕೂಡ್ತೀವಿ ಮಮ್ಮಿ, ನೀವು ಹೋಗ್ಬಾ, ನಾವು ಆಟ ಆಡೀವಿ, ನಾವು ಹೋಮ್ವರ್ಕ್ ಮಾಡ್ತೀವಿ, ನೀವು ಹೋಗಿ ಅಂತಂದರು. ಅವ್ರನ್ನ ಕೇಳಿಬಿಟ್ಟೆ ನಾನು, ವಾಕಿಂಗ್ ಹೋಗಿ ಬಂದೆ. ಈಗ ಸಂಜಿಕ ಇನ್ನು ಅಡುಗೆ ಮಾಡ್ಬೇಕು ನೋಡ್ರಿ. ಅವರು ಹೋಮ್ವರ್ಕ್ ಮಾಡ್ತಾ ಕೂತಾರೋ, ಅವರಿಗೆ ಅಡುಗೆ ಮಾಡಬೇಕು. ಇವತ್ತು ಅಡುಗೆ ಏನೂ ಇಲ್ಲ ನೋಡ್ರಿ, ಸಿಂಪಲ್ಲಾಗಿ ಸ್ವಲ್ಪ ಇಡ್ಲಿ ಮತ್ತು ವಡಾ ಮಾಡೀನಿ. ಯಾಕಂತಂದರೆ ಇವತ್ತು ಸೋಮವಾರ ನಮ್ಮನೆಯವರು ಒಪ್ಪತ್ತಿರ್ತಾರೋ, ಒಪ್ಪತ್ತಿರೋದ್ರಿಂದ ಮಧ್ಯಾಹ್ನವರೆಗೂ ಅವರು ಏನೂ ತಿನ್ನಂಗಿಲ್ಲ, ಹಣ್ಣದು ಏನೂ ತಿನ್ನಂಗಿಲ್ಲ, ಟೀನು ಕುಡಿಯೋಂಗಿಲ್ಲ. ಒಮ್ಮೆ ಮಧ್ಯಾಹ್ನ ಊಟ ಮಾಡಿಬಿಡ್ತಾರೋ, ರೊಟ್ಟಿ ಪಲ್ಯ ಮಾಡಿರ್ತೀನಿ, ಮಧ್ಯಾಹ್ನ ಊಟ ಮಾಡ್ತಾರೋ. ಊಟ ಮಾಡಿದ ಮೇಲೆ ಸೋಮವಾರಕ್ಕೊಂದು ದಿವಸ ಸಾಯಂಕಾಲ ಏನಾಗ್ತೈತೆ ಅಂದರೆ ನಮ್ಮನೆಯಲ್ಲಿ ಟಿಫನ್ ಇರ್ತೈತಿ, ಊಟ ಇರೋದಿಲ್ಲ. ಅವರು ಒಪ್ಪತ್ತಿರ್ತಾರಂಥೇಳಿ ಟಿಫನ್ ಮಾಡಬೇಕು, ಮತ್ತು ನಮಗೆ ಊಟ ಅವ್ರಿಗೆ ಟಿಫನ್ನ ಬ್ಯಾಡ್ ಅಂಥೇಳಿ ಎಲ್ಲರೂ ಒಟ್ಟಿಗೆ ಟಿಫನ್ ಮಾಡ್ಕೊಂಡು ಬಿಡ್ತೀವಿ. ಮಧ್ಯಾಹ್ನದ ರೊಟ್ಟಿ ಪಲ್ಯ ಏನಾದರೂ ಇದ್ದರೆ ನನಗೆ ಸ್ವಲ್ಪ ಟಿಫನ್ ಐಟಮ್ ಬ್ಯಾಡ್ ಅನ್ನಿಸ್ತಂದ್ರೆ ರೊಟ್ಟಿ ಚಪಾತಿ ಏನಾದರೂ ಇದ್ದರೆ ತಿನ್ಕೊಂಡು ಅದ್ರ ಜೊತೆಗೆ ಟಿಫನ್ನ ತಿನ್ಕೊಂಡಿರ್ತೀನಿ. ವಾರ ವಾರ ಇಡ್ಲಿ ಅಂತಲೇ ಏನಿರೋದಿಲ್ಲ, ಒಂದೊಂದು ಸರ್ತಿ ಉಪ್ಪಿಟ್ಟು ಮಾಡಿರ್ತೀವಿ, ಒಂದೊಂದು ಸರ್ತಿ ರಾಗಿ ದೋಸೆ ಮಾಡಿರ್ತೀನಿ, ಒಂದೊಂದು ಸರ್ತಿ ಇಡ್ಲಿ ಮಾಡಿರ್ತೀನಿ. ಆಲ್ಮೋಸ್ಟ್ ಜಾಸ್ತಿ ಅಂದರೆ ಉಪ್ಪಿಟ್ಟು ಇಟ್ಕೊಂಡಿರ್ತೀನಿ ಸೋಮವಾರ ನೈಟ್, ಅಂದ್ರೆ ಬೇಗ ಆಗ್ತಿರ್ತೈತೆ ಅದು. ಮತ್ತು ಈಗ ದೋಸೆ ಇಡ್ಲಿಕ್ಕಿನ ಹೆಲ್ದಿ ಅಂದ್ರೆ ಉಪ್ಪಿಟ್ಟು, ಅದ ಜಾಸ್ತಿ ಮಾಡ್ತಿರ್ತೀನಿ. ಈಗ ಸುಮಾರು ದಿನದಿಂದ ನಾನು ಇಡ್ಲಿ ಮಾಡಿರಲಿಲ್ಲ,
ಒಂದು ನಾಲ್ಕೈದು ದಿವಸ ಆತ ಇಡ್ಲಿಗೆ ರವೆ ತೊಯ್ಸಿಡ್ಬೇಕಂತೀನಿ ಮರಿತೀನಿ. ಬೆಳಗ್ಗೆ ನಾಷ್ಟಾಕ್ಕೆ ಮಾಡ್ಬೇಕಂತೇಳಿ ಒಂದು ನಾಲ್ಕೈದು ದಿವಸ ಆತು ತೊಯ್ಸಿಡ್ಬೇಕು ಉದ್ದಿನ ಬೇಳೆ ರವೆ ಅಂದ್ಕೊಂಡು ಬರೀ ಮರೆತು ಬಿಡಾಕತ್ತೀನಿ. ಹಾಗಾಗಿ ಬೆಳಗ್ಗೆ ನಾಷ್ಟಾಕ ಮಾಡೋಕೆ ಆಗ್ತಿರ್ಲಿಲ್ಲ. ಇವತ್ತು ಮಾರ್ನಿಂಗ್ ಅವರೆಲ್ಲ ಸ್ಕೂಲಿಗೆ ಹೋದ್ಮೇಲೆ ಮತ್ತೆ ನೆನಪಾಯಿತು ಸಾಯಂಕಾಲ ಇಡ್ಲಿನ ಮಾಡ್ಬೇಕಂಥೇಳಿ. ನಿನ್ನೆ ಸಂಜೆನ ಉದ್ದಿನ ಬೇಳೆ ನೆನವಿಟ್ಟು ಮುಂಜಾನೆ ರುಬ್ಬಿಟ್ಟಿದ್ದೆ, ಮುಂಜಾನೆ ಇಡ್ಲಿ ರವೆ ನೆನವಿಟ್ಟೆ. ಸಾಯಂಕಾಲ ಹೇಗಿದ್ರು ಒಪ್ಪತ್ತದಾರು, ತುಂಬ ದಿನದಿಂದ ಮಾಡ್ಬೇಕನ್ನಾಗ್ತಾನೆ, ಇವತ್ತು ಮಾಡಿದ್ರೆ ಅವರು ಒಪ್ಪತ್ತದಾರು ಸರಿ ಹೋಗ್ತೈತೆ ಅಂಥೇಳಿ ಇವತ್ತು ಇಡ್ಲಿ ಮಾಡಿದೆ. ಇಡ್ಲಿ ನಮ್ಮ ಮನೆಯಲ್ಲಿ ಯಾರೂ ಜಾಸ್ತಿ ಇಷ್ಟಪಡೋದಿಲ್ಲ. ಆ ಒಂದು ರೀಸನ್ಗೆ ನಾನು ತುಂಬ ದಿವಸಕ್ಕೆ ಒಂದು ಸರ್ತಿ ಇಡ್ಲಿ ಮಾಡಿರ್ತೀನಿ. ಬರೇ ಇಡ್ಲಿ ಅಷ್ಟಾದರೆ ಚೆನ್ನಾಗಿರಂಗಿಲ್ಲ ಅಂಥೇಳಿ ಅದರ ಜೊತೆಗೆ ಒಂದೆರಡು ಉದ್ದಿನ ವಡಾ ಮಾಡ್ಬೇಕಂಥೇಳಿ ಮಾಡೀನಿ. ಇವಾಗ ಕ್ಲೈಮೇಟ್ ಕೂಡ ಚಳಿ ಇರೋದರಿಂದ ವಾತಾವರಣ ಫುಲ್ ಚೇಂಜ್ ಐತಿ, ಎಲ್ಲರಿಗೂ ಕೆಮ್ಮ ನೆಗಡಿ ಲೈಟಾಗಿ ಹಾಗೆ ಐತಿ. ಹಾಗಾಗಿ ಜಾಸ್ತಿ ಕರ್ದದ್ದು ತಿನ್ಲಿಕ್ಕೂ ಭಯ, ಹಂಗಂಥೇಳಿ ಜಾಸ್ತಿನೂ ಮಾಡೋಕೆ ಹೋಗಿಲ್ಲ. ಸ್ವಲ್ಪ ಒಂದು ಅರ್ಧ ಗ್ಲಾಸಿನ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಉದ್ದಿನ ಬೇಳೆ ಹಾಕಿದ್ದೆ. ಮನುಷ್ಯಾಗೆ ಎರಡೆರಡು ಬರೋ ಥರ ಉದ್ದಿನ ವಡ ಮಾಡಿದೆ. ಉದ್ದಿನ ವಡದ್ದು ರೆಸಿಪಿ ನಾನು ವಿಡಿಯೋ ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ, ವಾಕಿಂಗ್ನಿಂದ ಬಂದು ಹಾಗೆ ಇನ್ನು ಬೇಗ ಬೇಗ ಮಾಡ್ಬೇಕಂಥೇಳಿ ಮಾಡಿಬಿಟ್ಟೆ. ಅಷ್ಟರಲ್ಲೇ ಯಜಮಾನರು ಬಂದರು, ಇವಾಗ ಟಿಫನ್ ಮಾಡಾಕತ್ತೀವಿ ನೋಡ್ರಿ. ಇವತ್ತಿನ ವಿಡಿಯೋ ನಿಮಗಿಷ್ಟ ಆದರೆ ಒಂದು ಲೈಕ್ ಮಾಡಿ ಕಮೆಂಟ್ ಮಾಡಿರಿ. ಹೊಸಬ್ರು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿರಿ. ಡೈಲಿ ಡೈಲಿ ನನ್ನ ವಿಡಿಯೋನ್ನು ನೋಡ್ತಾ ಹೋಗ್ರಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ನಿಮಗೆ ಗೊತ್ತಿರುವವರಿಗೆ ನಮ್ಮ ವಿಡಿಯೋವನ್ನು ಶೇರ್ ಮಾಡಿರಿ. ಇನ್ನೂ ಜಾಸ್ತಿ ಜಾಸ್ತಿ ಜನ ನಮ್ಮ ವಿಡಿಯೋವನ್ನು ನೋಡಲಿ. ನೋಡಿದರೆ ನಮಗೊಂದು ಹೆಲ್ಪ್ ಆಗ್ತೈತಿ, ಜಾಸ್ತಿ ಸಬ್ಸ್ಕ್ರೈಬರ್ ಆದರೆ ನಮಗೆ ಹೆಲ್ಪ್ ಆಗ್ತೈತಿ, ಜಾಸ್ತಿ ವಿಡಿಯೋವನ್ನು ನೋಡ್ತಿದ್ರೆ ನಮಗೊಂದು ಹೆಲ್ಪ್ ಆಗ್ತೈತಿ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತೀನಿ, ಮತ್ತೆ ನೆಕ್ಸ್ಟ್ ವಿಡಿಯೋ ಒಂದಿಗೆ ಸಿಗ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಧನ್ಯವಾದಗಳು.